Hello friends, welcome back to Shipa's vlog. ಇವತ್ತಿನ ಎಪಿಸೋಡ್ ಅಲ್ಲಿ ನಿಟ್ಟಿಂಗ್ ಮಾಡಿ ತೋರಿಸ್ತಿದ್ದೀನಿ. ನಿಟ್ಟಿಂಗ್ ಅಲ್ಲ ಕ್ರೋಶೇಯಿಂಗ್ ಮಾಡಿ ತೋರಿಸ್ತಿದ್ದೀನಿ. ಸೊ ದಿಸ್ ಇಸ್ ಅ ಸಿಂಪಲ್ ಪ್ಯಾಟರ್ನ್. ಹೇಗೆ ಮಾಡೋದು ಅಂತ ಹೇಳ್ತೀನಿ. ಜಸ್ಟ್ ವಾಚ್, ಫಾಲೋ ದಿ ಎಪಿಸೋಡ್ and you will get to know how to do this. ಯೂಸಿಂಗ್ ದಿಸ್ ಪ್ಯಾಟರ್ನ್ ನೀವು ಶಾಲ್ ಮಾಡ್ಕೋಬೋದು ಅಥವಾ ಬ್ಲಾಂಕೆಟ್ಸ್ ಮಾಡ್ಬೋದು, ಬೇಬಿ ಬ್ಲಾಂಕೆಟ್ಸ್ ಮಾಡೋಂಥ ಇನ್ ಜಸ್ಟ್ 10 minutes you can learn this. ಎಸ್, ಇದಕ್ಕೀಗ ಬೇಕಾಗಿರೋದು ಉಲ್ಲನ್ ಒಂದು ಬಂಡಲ್ ತೊಗೊಂಡಿದ್ದೀನಿ ಮತ್ತು ಒಂದು ಕ್ರೋಶಿಂಗ್ ನೀಡಲ್ ಒಂದು 9 ಸೈಜಲ್ಲಿದೆ ಇದು. ಈಗ ಈ ಉಲ್ಲನ್ ಬಂದುಬಿಟ್ಟು ನೀವು ಯಾವ ಕಲರ್ ಬೇಕಾದ್ರೂ ತೊಗೋಬೋದು. ನನಗೆ ಜಸ್ಟ್ ತೋರಿಸ್ಲಿಕ್ಕೆ ಒಂದು ಸ್ವಲ್ಪ ಇತ್ತು ಮನೆಯಲ್ಲಿ, ಸೊ ಹಾಗಾಗಿ ಅದನ್ನು ಯೂಸ್ ಮಾಡ್ತಿದ್ದೀನಿ. ಫಸ್ಟ್ ಸ್ಟಾರ್ಟಿಂಗ್ ಸ್ಕ್ರಾಚಿಂದ ಇದು ಮಾಡಬೇಕಾಗತ್ತೆ. ಇದು ಚೈನ್ ಸ್ಟಿಚ್ ಹೇಗೆ ಅಂತ ಹೇಳ್ತೀನಿ. ಥಂಬ್ ಫಿಂಗರ್ ಮತ್ತು ಮಿಡಲ್ ಫಿಂಗರಲ್ಲಿ ಕೊನೆ ಇದನ್ನು ಇಟ್ಕೋಬೇಕಾಗತ್ತೆ ದಾರಾನ. ಮತ್ತು ನೋಡಿ, ಒಂದು ಸುತ್ತು 2 ಸುತ್ತು ಇದಕ್ಕೆ ಇಂಡೆಕ್ಸ್ ಫಿಂಗರ್ ಹಾಕ್ಕೊಂಡು ನೋಡಿ, ನೀಡಲ್ನ ಹೀಗೆ ಒಂದು ಸಲ ಮತ್ತೆ ತೋರಿಸಿ ನೋಡಿ, ಹೀಗೆ ಹಾಕ್ಕೊಂಡು ಇದು ಒಳಗಡೆಯಿಂದ ನಾವು ಹೀಗೆ ತೊಗೊಂಡ್ರೆ ಶೋಯು ಹೀಗೆ ತೊಗೊಂಡಾಗ ಒಂದು ಚೈನ್ ಸ್ಟಿಚ್ ಅಂತ ಆಗುತ್ತೆ. ಇದೇ ಥರ ಚೈನ್ ಸ್ಟಿಚ್ ಈ ಪ್ಯಾಟರ್ನ್ಗೆ ನಾವು ಈವನ್ ನಂಬರ್ಸಲ್ಲಿ ಹಾಕ್ಕೋಬೇಕಾಗತ್ತೆ. ಸಪೋಸ್ ಈಗ ನಾನು ಯಾವುದು ಇದು ಹಾಕ್ತಿದ್ದೀನಿ ಅಂತ ಹೇಳಿ ಡಿಪೆಂಡ್ಸ್ ಆನ್ ಹೌ ಮೆನಿ ಚೈನ್ ಸ್ಟಿಚಸ್ ನಿಮ್ಗೆ ಬೇಕಾಗತ್ತೆ. ಸಪೋಸ್ ಇಫ್ ಐ ಆಮ್ ಡೂಯಿಂಗ್ ಸಮ್ ಲಾಂಗ್ ಮಫ್ಲರ್ಸ್ ಆಯಿತು ಅಥವಾ ಬ್ಲ್ಯಾಂಕೆಟ್ಸ್ ಆಯಿತು ಅಂತಂದಾಗ ವಿ ಹ್ಯಾವ್ ಟು ಅಟ್ಲೀಸ್ಟ್ ಒಂದು 120 ಚೈನ್ ಸ್ಟಿಚಸ್ ಹಾಕಬೇಕಾಗತ್ತೆ. ಬಟ್ ನನಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ಜಸ್ಟ್ ಒಂದು ಫ್ಯೂ ಚೈನ್ ಸ್ಟಿಚಸ್ ಹಾಕ್ಬಿಟ್ಟು ಇಲ್ಲಿ ನಾನೊಂದು 44 ಅಷ್ಟು ಹಾಕ್ಬಿಟ್ಟು ತೋರಿಸ್ತೀನಿ, ಹೇಗೆ ಬರುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು. ಓಕೆ, just continue the chain stitch till whatever size you need. You can just continue the chain stitch. ನೋಡಿ, ಹೀಗೆ ನಾನು ಸ್ವಲ್ಪ ಮಾಡ್ತಾ ಏನಾಗುತ್ತೆ, ಅದು ಫಾಸ್ಟ್ ಬಂದುಬಿಡುತ್ತೆ ಆಟೋಮೆಟಿಕ್ಕಾಗಿ. ಈ ಥರ ಹಾಕ್ತಾ ಬಂದುಬಿಡುತ್ತೆ. ಓಕೆ, ಕಂಟಿನ್ಯೂ ದಿಸ್. ನೋಡಿ, ಇಲ್ಲಿ ಚೈನ್ ಸ್ಟಿಚ್ ಹಾಕಿದ್ದೀನಿ. ಈಗ ಇದು ತೋರಿಸ್ಲಿಕ್ಕೆ ಅಂತ ಹೇಳಿ ಜಸ್ಟ್ ಡೆಮೋಗೆ ಅಂತ ಹೇಳಿ ನಾನು ಇಷ್ಟುದ್ದ ಹಾಕಿದ್ದೀನಿ ಈಗ. ಓಕೆ, ಈಗ ನಾವು ಪ್ಯಾಟರ್ನ್ ಇಲ್ಲಿಂದ ಶುರು ಮಾಡೋಣ. ಈಗ ನೀಡಲ್ ಇದೆ ನೋಡಿ, ನೀಡಲ್ ಆಲ್ರೆಡಿ ಒಂದು ಆ ಒಂದು ಹೋಲಲ್ಲಿ ಹಾಕಿದ್ದೀವಲ್ಲ, ಸೊ ಅದು ಬಿಟ್ಟು ನಾವು ಒಂದು ಸುತ್ಕೊಂಡ್ಬಿಟ್ಟು ನೀಡಲ್ಗೆ ಒಂದು ಸುತ್ತಿಬಿಟ್ಟು ಲೀವಿಂಗ್ ದಟ್ ಗೋ ಫಾರ್ ದ ಸೆಕೆಂಡ್ ಚೈನ್ ಸ್ಟಿಚ್. ಓಕೆ, ಈಗ ನೀಡಲ್ ಹಾಕಿರೋದು ಬಿಟ್ಟು ಗೋ ಫಾರ್ ದ ಸೆಕೆಂಡ್ ಚೈನ್ ಸ್ಟಿಚ್ ಹೋಗಿ ಜಸ್ಟ್ ಇನ್ಸರ್ಟ್ ಇಟ್, ಟೇಕ್ ಇಟ್ ಔಟ್, ಡಬಲ್ ಸ್ಟಿಚ್ ಹಾಕಬೇಕಾಗತ್ತೆ. ಈಗ ಡಬಲ್ ಸ್ಟಿಚ್ ಹಾಕೋದು, ಡಬಲ್ ನಾಟ್. ಎಸ್, ವಿ ಆರ್ ಡನ್. ನೌ ವಾಟ್ ಟು ಡೂ ಅಂತಂದರೆ, ದಿಸ್ ಇಸ್ ದ ವೆರಿ ಕ್ರೂಷಿಯಲ್ ಪಾರ್ಟ್ ವಿಚ್ ವಿ ಹ್ಯಾವ್ ಟು ನೋ. ಒಂದು ಸುತ್ತಿಗೆ ಹಾಕ್ಕೊಂಡು ನಾವು ಮಧ್ಯೆ ಬಿಟ್ಟಿದ್ವಿ ನೋಡಿ, ಇದು ಅಲ್ಲಿ ಬಿಫೋರ್ ಬಿಟ್ಟಿರೋಂಥ ಒಂದು ಚೈನ್ ಸ್ಟಿಚ್ಗೆ ಇದನ್ನು ಹಾಕಿ ಪುಲ್ ಮಾಡಬೇಕು. ಟು ಗೆಟ್ ಇಟ್ ಫ್ಲಫಿ ವಿ ಹ್ಯಾವ್ ಟು ಗಿವ್ ದಿಸ್ ಕೈಂಡ್ ಆಫ್ ಪುಲ್ ದೇರ್. ನೋಡಿ, ಮತ್ತೆ ಹೀಗೆ ತಗೊಂಡು ರೈಟ್ pull this and keep doing this for ನಾನೀಗ ಒಂದು 5 times ಮಾಡ್ತಿದ್ದೀನಿ. 4 to 5 times ಮಾಡಬೇಕಂತ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಇಟ್ ಡಿಪೆಂಡ್ಸ್ ಅಗೇನ್ ಆನ್ ದಿ ಉಲೆನ್ ಥಿಕ್ನೆಸ್. ಇಫ್ ಉಲೆನ್ ಥಿಕ್ನೆಸ್ ಇಸ್ ಮೋರ್ ಅಂತಂದಾಗ 4 times ಈ ಥರ ಮಾಡಿದ್ರೆ ಸಾಕು. ಇಲ್ಲಾಂದರೆ ಒಂದು 5 times ಮಾಡ್ಕೋಬೋದು. ಓಕೆ, ಸಿ, continue this for 4 to 5 times
ಆ್ಯಂಡ್ ದೆನ್ ಸೆಕ್ಯೂರ್ ದಸ್. ಈಗ ಸೆಕ್ಯೂರ್ ಮಾಡ್ಲಿಕ್ಕೆ ನೋಡಿ, ನಾನು ಮಾಡಿದ್ದು ನೋಡ್ತಿದ್ದೀರಲ್ಲ, ಅದು ನೋಡಿ ಸ್ವಲ್ಪ ಇದು. ಓಕೆ, ವಿ ಆರ್ ಡನ್ ನಾವು. ದಿಸ್ ಇಸ್ ಅ ಸೆಕೆಂಡ್ ಲೂಪ್ ಮಾಡ್ತಾಯಿದ್ದೀವಿ ಈಗ. ಸೆಕೆಂಡ್ ಲೂಪ್ ಅಗೇನ್ ವೈಂಡ್ ಮಾಡೋದು, ಒಂದು ಕ್ರೋಶೆಗೆ ಒಂದು ವೈಂಡ್ ಮಾಡಿ ಫಸ್ಟ್ ಬಂದುಬಿಟ್ಟು ಗೋ ಫಾರ್ ದ ಸೆಕೆಂಡ್ ಚೈನ್. ಹೋಗಿ insert and take it, double knot, and then again now make a wind and go for the previous. Now you can see the small hole over there, and go for the previous. Okay, only you have to pull this back and once again. Yes, see, and continue this again for 4 to 5 times. Ready? Wind, get inside that, take this back. ಹೀಗೆ. ಸೊ ಇದೇ ಪ್ಯಾಟರ್ನ್ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋದರೆ, ನಾನೀಗ ಒಂದು 2 ಹಾಕಿದ್ದೀನಿ. ಇದೇ ಥರ ಒಂದು ರೋ ಕಂಪ್ಲೀಟ್ ಮಾಡಿ, ಒಂದು ರೋ ಹಿಂಗೆ ಕಂಪ್ಲೀಟ್ ಮಾಡಾದಮೇಲೆ for the second row, when you start doing the second row, do it in the opposite way. Okay, now see, we are doing it, just turn back and do it in the opposite way. See, I'm just showing you again. This is how the pattern looks, right? So already I've completed now. Let me show you ಹೇಗೆ ಕಾಣುತ್ತೆ ಅಂತ. I have one yes, see, this is how it looks. The end product looks like this. ಈ ಥರ ತುಂಬ ಚೆನ್ನಾಗಿರುತ್ತೆ ನೋಡಿ. ಒಂದು ವಾರ್ಮ್ನೆಸ್ ಜಾಸ್ತಿ ಕೊಡುತ್ತೆ, ಯಾಕಂದರೆ ಅದು ಜಾಸ್ತಿ ಉಲ್ ಯೂಸ್ ಆಗಿರುತ್ತೆ ಈ ಒಂದು ಪ್ಯಾಟರ್ನ್ಗೆ. ಮತ್ತು ಪ್ರಾಬ್ಲಿ